ಸ್ಕ್ರೀನ್ ಮೇಲೆ ಬರುತ್ತೆ ಇವಾಗ ಮೊದಲಿನ ನಟರು ಯಾರು ಅಂತ. ಪ್ರಾರಂಭಕ್ಕೆ ಶುರು ಮಾಡೋಣ. ಕನ್ನಡ ಚಿತ್ರರಂಗದ ಮೇರು ನಟ ಪದ್ಮಭೂಷಣ ಡಾಕ್ಟರ್ ರಾಜ್ಕುಮಾರ್. ಆಹಾ, ಇದೇನು ಅಂದರೆ ಎಷ್ಟೋ ಜನ್ಮದ ಋಣಾನುಬಂಧ ನಮಗೆ ಈ ವೇದಿಕೆ ಸಿಕ್ಕಿರೋದಲ್ವಾ. ಹುಡುಗಾಟ ಅಲ್ಲ, ಇದು ಬೆಂಗಳೂರು ಗಣೇಶ ಅಲ್ಲ, ಇಡೀ ಪ್ರಪಂಚದ ಗಣೇಶ. ಇಲ್ಲಿ ಇವತ್ತಿನ ದಿವಸ ಆನಂದ ಏನು ಅಂದರೆ ಎಲ್ಲ ಕಾರ್ಯಕ್ರಮಕ್ಕೂ ಜನಗಳು ಬಂದು ಕಲಾವಿದರನ್ನು ನೋಡಿ ಆಶೀರ್ವಾದ ಮಾಡ್ತಿರಲ್ಲ. ಅದಕ್ಕೆ ಹೇಳ್ದ ಅಭಿಮಾನಿ ದೇವರುಗಳು ರೀ, ಅದಕ್ಕಿಂತ ದೊಡ್ಡದು ಇನ್ನೇನಿದೆ ಅಲ್ವಾ. ಡಾಕ್ಟರ್ ಶಿವರಾಜ್ ಕುಮಾರ್. ಹಾಂ, ಬದ್ರ ನಿಜ ಯಾವ್ದು ಅಪ್ಪಾಜಿ ಹೇಳೋರು ಅಭಿಮಾನಿ ದೇವರಂತ ತುಂಬಾ ಸಂತೋಷ. ಒಂದು ಅಪ್ಪ ಅಂದರೆ ಒಂದು ಡಾಕ್ಟರ್ ರಾಜ್ಕುಮಾರ್ ಅವ್ರ ಪುತ್ರ ಶಿವರಾಜ್ ಕುಮಾರ್ ಅಷ್ಟೇ ಅಲ್ಲ, ನಮ್ಮ ಪುನೀತ್ ಅವ್ರದ್ದು ಒಂದು ಸಿನಿಮಾ ಬಂದಿತ್ತು ರಾಜ್ಕುಮಾರ, ಅದರಲ್ಲೊಂದು ಹಾಡಿತ್ತು, ಬೊಬ್ಬೆ ಹೇಳುತ್ತೈತೆ ಮತ್ತೆ ಹೇಳುತ್ತೈತೆ ರೇವೈ ರಾಜಕುಮಾರ, ಅದೊಂದು ಮೆಸೇಜ್ ಇದೆ. ವಯಸ್ಸ ತಂದೆ ತಾಯಿಗಳ ಯಾವುದೇ ಕಾರಣಕ್ಕೂ ವೃದ್ಧಾಶ್ರಮಕ್ಕೆ ಹಾಕ್ಬೇಡಿ, ಯಾಕಂದರೆ ಪ್ರಪಂಚದಲ್ಲಿ ನಿಜವಾದ ದೊಡ್ಡ ಶ್ರೀಮಂತರು ಯಾರು ಅಂದರೆ ವಯಸ್ಸು ತಂದೆ ತಾಯಿಗಳನ್ನ ಬಲೇಲಿಟ್ಕೊಂಡು ಸಾಕಿ ಸಲ್ಲುತ್ತಾರಲ್ಲ, ಅವ್ರಿಗಿಂತ ದೊಡ್ಡ ಶ್ರೀಮಂತರು ಪ್ರಪಂಚದಲ್ಲಿ ಯಾರು ಇಲ್ಲ ಅಂತ ಹೇಳ್ತಾ ಮುಂದೆ ಬರ್ತಾ ಇದ್ದಾರೆ. ಕನ್ನಡ ಚಿತ್ರರಂಗದ ಸಾಹಸ ಸಿಂಹ ಡಾಕ್ಟರ್ ವಿಷ್ಣುವರ್ಧನ್. ಒಂದ್ ಮಾತು ಮಾತ್ರ ನಿಜ, ಕನ್ನಡದ ಭಾಷೆಗಾಗಲಿ, ಕನ್ನಡದ ಜನಕ್ಕಾಗಲಿ, ಕನ್ನಡದ ಗಾಳಿಗಾಗಲಿ, ಕನ್ನಡದ ಮಣ್ಣಿಗಾಗಲಿ ಏನಾದರೂ ಹೆಚ್ಚು ಕಮ್ಮಿ ಆದರೆ ಪ್ರತಿಯೊಬ್ಬ ವ್ಯಕ್ತಿನೂ ಒಂದು ಸಿಂಹ ಆಗ್ತಾನೆ, ಅದರಲ್ಲಿ ಅನುಮಾನನೇ ಇಲ್ಲ. ಮುಂದೆ ಬರ್ತಾ ಇದ್ದಾರೆ ಉಪೇಂದ್ರ ಅವರು. ನಿಜವಾಗ್ಲೂ ಇವತ್ತು ಏನಪ್ಪ ಇನ್ಸಿಡೆಂಟ್ ಅಂದರೆ, ಇವತ್ತು ರಾಮಾಚಾರ್ಯ ವಿಷ್ಣುವರ್ಧನ್ ಅವ್ರು ಹುಟ್ಟಿದಬ್ಬ, ಜೊತೆಗೆ ಈ ಪುಟ್ಟ ಕಲಾವಿದ ಉಪೇಂದ್ರ ಅವ್ರದ್ದು ಹುಟ್ಟಿದಬ್ಬ, ಭಾಳ ಸಂತೋಷ ಆಗ್ತದೆ. ಏನು ಕೋ ಇನ್ಸಿಡೆಂಟ್ ಅಲ್ವಾ. ಅದಕ್ಕೆ ಹೇಳೋದು ನೋಡಿ, ಯಾವತ್ತಷ್ಟೇ ಪ್ರೀತಿ ಪ್ರೇಮ ಅಂತಂದರೆ ಪಾರ್ಕಲ್ಲಿ ಕೂತ್ಕೊಂಡು ಹುಡುಗಿ ಹುಡುಗಿ ಮಾತಾಡ್ತಾರಲ್ಲ ಹುಡುಗ ಹುಡುಗಿ, ಅದು ಯಾವತ್ತು ಲವಲ್ಲ. ತಂದೆ ತಾಯಿಗಳನ್ನ ಮಕ್ಕಳು ಮಕ್ಕಳು ತಂದೆ ತಾಯಿಗಳನ್ನ ಪ್ರೀತಿ ಮಾಡೋದು ನಿಜವಾದ್ಲು. ಓಕೆ, ಐ ಲೈಕ್ ಹೇಟ್ ಕಾ ಅಂತ, ಐ ಲೈಕ್ ಹೇಟ್ ಲೈಕ್ ಹೇಟ್ ಲೈಕ್ ಹೇಟ್. ಶಂಕರ್ ನಾಗ್. ಯಾಕೆ, ನಾನೇನೂ ಮಾಡಿಲ್ಲ, ಮಾಡಬೇಕಾಗಿದ್ದ ಕೆಲಸ ಬೇಕಾದಷ್ಟಿದೆ. ಆದರೆ ಒಂದು ಮಾತು ಸ್ನೇಹಿತರೆ, ನಮ್ಮ ಸಿನಿಮಾ, ನಮ್ಮ ನಾಟಕ, ನಮ್ಮ ಗಣೇಶೋತ್ಸವ, ನಮ್ಮ ಜನ, ನಮ್ಮದು ಅನ್ನೋ ಪ್ರೀತಿ ಇರಬೇಕು. ಪಕ್ಕದ ಮನೆ ತಾಯಿ ಒಳ್ಳೆ ಸೀರೆ ಉಟ್ಕೊಂಡಿದ್ದಾಳೆ ಅಂತ ಅಮ್ಮ ಅಂತಲ್ಲಿ ಹೋಗ್ತೀವ, ನಮ್ಮ ತಾಯಿ ಹರ್ಕಲ್ಲಿ ಸೀರೆ ಉಟ್ಕೊಂಡಿರಲಿ, ನಮ್ಮ ತಾಯಿ ನಮ್ಮ ತಾಯಿನೇ, ನಮ್ಮ ಕನ್ನಡ ಸಿನಿಮಾ ಉಳಿಬೇಕು, ನಮ್ಮ ನಾಟಕ ಉಳಿಬೇಕು ಅಲ್ಲ. ಮತ್ತೊಬ್ಬರು ದರ್ಶನ್. ಈ ದಾಸ ಇಟ್ಟರವರ ಕೊಟ್ರೆ ಶಾಪ ಕಂಡ್ರಲ್ಲೇ, ಕರ್ಣ ಹಿಡಿದ್ರೆ ಬುನಾದಿ, ಕತ್ತೆ ಹಿಡಿದ್ರೆ ಸಮಾಧಿ, ಇದೆಲ್ಲ ನನ್ನ ಸಿನಿಮಾ ಡೈಲಾಗ್ ಆಗಿರ್ಬೋದಣ್ಣ. ಒಂದಂತೂ ನಿಜ, ಹೀರೋ ಮಕ್ಳು ಹೀರೋ ಆಗೋದು ಕಾಮನ್, ಆದ್ರೆ ಮಕ್ಕಳ ನಾಯಕನ ಮಗನ ಹೀರೋ ಮಾಡಿದಂಥ ಕರ್ನಾಟಕ ಜನತೆಗೆ ಆಟ್ಸ್ ಆಫ್ ಅಣ್ಣ. ಅದಕ್ಕೆ ಹೇಳೋದು ಕರ್ನಾಟಕ ಜನತೆ ಅಂತಂದರೆ ಯಾವ ನಟನೇ ಆಗಲಿ ಕೈ ಬಿಡಲ್ಲ ಅನ್ನೋದಕ್ಕೆ ನೀವೇ ಸಾಕ್ಷಿ ಅಂತ ಹೇಳ್ತಾ ಬಲ್ ಬಲ್ ಮಾತಾಡಕ್ಕಿಲ್ವಾ. ಎಲ್ಲರಿಗೂ ನಮಸ್ಕಾರ ಅಣ್ಣ. ಅವರು ರೆಬೆಲ್ ಸ್ಟಾರ್ ಅಂಬರೀಷ್. ಹೌದ್ರಿ, ಒಂದು ಮಾತು ಮಾತ್ರ ನಿಜ ನೋಡ್ರಿ, ಮನುಷ್ಯನಿಗೆ ವಯಸ್ಸಾಗ್ಬೋದು, ರಾಜಕೀಯ ಅನ್ಬಿಟ್ಬಿಡ್ಬೋದು, ಆದರೆ ಒಂದು ತಿಂಗಳು ಜನಗಳನ್ನ ಬಿಡೋಕ್ಕಾಗಲ್ಲ. ನಾವು ನಟರು ಒಂದ್ಸತಿ ಆದಮೇಲೆ ಜೀವನ ಇಡಿ ನಟ್ರೆ, ಎಲ್ಲಿವರೆಗೂ ಜನಗಳಿಗೆ ಮರ್ಯಾದೆ ಕೊಡ್ತೀವೋ ಅಲ್ಲಿವರೆಗೂ ನಾವು ಆರಾಮಾಗಿರ್ತೀವಿ. ಯಾಕೆಂದರೆ ಜನಗಳು ಎಲ್ಲಿ ನಮ್ಮನ್ನು ಗುರುತಿಸ್ತಾರೋ ಅದೇ ನಮ್ಮ ಖುಷಿ. ಎಸ್. ಆಹಾ, ಅತ್ಯಂತ ಗಡಸು ಧ್ವನಿಯ ಶ್ರೇಷ್ಠ ನಟ ಸುಧೀರ್. ಊಟ ಊಟ ಧೀರಣ ಊಟ, ಏನಾದರಾಗಲಿ ಊಟನೋ ಪಾಠನೋ, ಒಟ್ಟಿನಲ್ಲಿ ನಮ್ಮ ಬ್ಯಾಂಗ್ಳೂರು ಗಣೇಶ ಫೆಸ್ಟಿವಲ್ ಅಂತೂ ಇಲ್ಲಿ ಸೂಪರಾಗಿ ನಡೀತಾ ಇದೆ. ನನಗೆ ಮರಿಯಪ್ಪ ಸರ್ ಫೋನ್ ಮಾಡಿ ಬೇಗ ಎಲ್ಲಿದ್ರು ಬರಬೇಕಂತ ಹೇಳಿದ್ರು. ಅದಕ್ಕೆ ಬುಲೆಟ್ ಬಸ್ಯ ಬುಲೆಟ್ ಎತ್ಕೊಂಡು ಡೊಬ್ಬು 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 ಅಂತ ಬಂದ್ಬಿಟ್ಟೆ. ಥ್ಯಾಂಕ್ ಯು, ನಮಸ್ಕಾರ. ಅವರು ನಟರು ತೆರೆ ಮೇಲೆ ಬಂದಿದ್ದಾರೆ, ಯಾರು ಗೊತ್ತಿದೆ ಅಲ್ಲ ತಮಗೆಲ್ಲ, ಬಾಲಕೃಷ್ಣ ಅವರು. ಅದು ಸರಿಯಪ್ಪ, ಯಾವ ಕಾಲದಲ್ಲಾಗಲಿ ಪ್ರಪಂಚದಲ್ಲಿ ಅದ್ಭುತ ಸೃಷ್ಟಿ ಮಾಡೋದು ನಾವು ನಟರಲ್ಲ ರಾಜಕಾರಣಿಗಳಲ್ಲ, ಈ ದೇಶದ ರೈತರಿಲ್ಲ ಅಂದರೆ ನಾವು ಮಣ್ಣು ಮುಕ್ಬಿಡ್ತೀವಿ. ಅದು ಸರಿ. ಇಂದಿನ ಅತ್ಯಂತ ಜನಪ್ರಿಯ ನಟ ದೊಡ್ಡಣ್ಣ ಅವರು. ಅಯ್ಯ ಏನು ಹೇಳಣ್ಣ, ತಮ್ಮನ್ನೆಲ್ಲ ನೋಡ್ತಾ ಇದ್ರೆ ಅಗ್ಗೆ ನನಗೆ ಹಾಲು ಅನ್ನ ಒಟ್ಟಿಗೆ ತಿಂದಾಗ ಆಯ್ತು ಕಣಪ್ಪ. ಜಿಗ್ ಚ ಜಿಗಿ ಜಿಗಿ ಚ ಜಿಗ್ ಚ ಜಿಗಿ ಜಿಗಿ ಚ. ಗಣಪತಿ ಫಸ್ಟ್ ಕ್ಲಾಸ್, ಬಂದಿರತಕ್ಕಂಥ ನಗೆ ಚಪ್ಪಾಳೆ ಫಸ್ಟ್ ಕ್ಲಾಸ್, ಓ ಫಸ್ಟ್ ಕ್ಲಾಸ್. ನೋಡಿ, ವಿಶೇಷವಾದ ಧ್ವನಿ ಇರತಕ್ಕಂಥವ್ರು ಮುಸೂರಿ ಕೃಷ್ಣಮೂರ್ತಿ ಅವರು. ಶಾವುಕಾರ್ರೆ, ನಿಮ್ಮ ತಾಂಟದ ವಶಮನೆ ಹೊಟ್ಟಿಗೆ ಹೊಲಿಗೆ ಬೇಕು ಹೊಲಿಗೆ ಬೇಕು ಅಂತ ಹೇಳ್ತಿರ್ಲಿಲ್ವ? ಇಲ್ಲಿ ಅಲ್ಲಿಗೆ ಅಲ್ಲ, ಬರೀ ಬಟ್ಟೆ ಇರೋದು, ಕಿತ್ಕೊಳ್ಳೋಕ್ಕೇನು ಆಗಲ್ಲ, ಬರೀ ಲೈಟು ನೋಡ್ಕೊಂಡು ಆನಂದವಾಗಿದ್ದು ಬಿಡಿ ಒಂದು ತಿಳ್ಕೊಳ್ಳಿ. ಇದೇ ಥರನೇ ಇವತ್ತಿರುತ್ತೆ ನಾಳೆ ಇರಲ್ಲ, ಜೀವನನೂ ಅಷ್ಟೇ ಅಲ್ವಾ. ಅಯ್ಯೋ ಹ್ಞೂ, ಇವರು ಅಷ್ಟೇ ಅದ್ಭುತ ಧ್ವನಿ ಮಾಂತ್ರಿಕ ಸಾಧು ಕೋಕಿಲ. ಆಹ್ ಆಹ್, ಏನ್ರಪ್ಪ
ಇಬ್ಬರು ಕ್ಯಾಮ್ರಾದಲ್ಲಿ ಫೋಟೋ ಖಚಕ್ ಖಚಕ್ ಅಂತ ಕಳಿಸ್ತಾ ಇದ್ದೀರಾ, ಒರಿಜಿನಲ್ಲ ಡೂಪ್ಲಿಕೇಟ್ ಏನು ಫ್ಲ್ಯಾಶೇ ಬರ್ತಾ ಇಲ್ವಲ್ಲಪ್ಪ. ಹಾಂ ಹಾಂ, ಲೇ ಕಳ್ಳ. ಹಾಂ ಯಾರು? ಹಾಂ ಹಾಂ ಹಾಂ, ಅದಕ್ಕಪ್ಪ ಹೇಳೋದು ದೊಡ್ಡವರೆಲ್ಲ ಮಾಡ್ತಾ ಇರೋದು ನಗುಗೋಸ್ಕರ. ನಗ್ತಾ ಇದ್ರೆ ಬಿ ಪಿ ಶುಗರ್ ಸೈಲೆಂಟ್ ಆಕ್ಸೈಡಲ್ಲಿ ಇದ್ಬಿಡ್ತಂತೆ, ಅದಕ್ಕೆ ನಗ್ತಾ ಇರೋದು. ತೊಳೆಲ್ಲ ಕಣ್ರಪ್ಪ, ಗಣೇಶ ಫೆಸ್ಟಿವಲ್ ತೊಲೆ. ಥ್ಯಾಂಕ್ ಯು. ಖ್ಯಾತ ಹಾಸ್ಯ ನಟರು ಹಾಗೂ ಕಳ ನಟರು ದಿನೇಶ್ ಅವರು. ಒಂದು ವಿಷಯ ಗೊತ್ತಾ, ಜೀವನದಲ್ಲಿ ಏನು ಬೇಕಾದ್ರೂ ಆಗ್ಬೋದು, ಕುಂಬಳಕಾಯಲ್ಲಿ ಬಾಂಬ್ ಇರ್ಬೋದು, ಆದರೆ ಒಂದು ತಿಳ್ಕೊಳ್ಳಿ, ಕಲ್ಮಶ ಇಲ್ಲದೆ ಇರುವಂಥ ಮನುಷ್ಯ ಇಲ್ಲ, ಒಳಗಡೆ ಅಸೂಯೆ ಇರಬಾರ್ದು ಅಷ್ಟೇ. ಯಾವತ್ತೂ ಆನಂದವಾಗಿರಬೇಕು, ಸಂತೋಷವಾಗಿರಬೇಕು. ಅಲ್ವಾ ಮುನ್ನೂರಕ್ಕೂ ಮೇಲ್ಪಟ್ಟ ಚಲನಚಿತ್ರಗಳ ವಿಶೇಷವ ಧ್ವನಿಯವರು ಟೆನ್ನಿಸ್ ಕೃಷ್ಣ. ನಮಸ್ಕಾರ ಕಣ್ಣ, ನಮಸ್ಕಾರ ಕಣ್ರಕ ಮಾರಮ್ಮನ್ ದೇಶಕೋ. ಏನಿಲ್ಲ ಕಣ್ಣ, ಅದಕ್ಕೆ ಹೇಳೋದು ಒಳ್ಳೆ ಮನಸ್ಸಿದ್ರೆ ಒಳ್ಳೆ ಕಾರ್ಯಕ್ರಮ ಆಗುತ್ತೆ ಅನ್ನೋದಕ್ಕೆ ಈ ಸ್ಟೇಜೇ ಸಾಕ್ಷಿ ಕಣ್ರಣ್ಣ. ಅದಕ್ಕೆ ನಮ್ಮ ಪಿತಾಜಿ ಎಲ್ಲ ಹುಡ್ಕೊಂಡ್ಬಂದೆ, ಎಲ್ಲೂ ಸಿಗ್ತಾ ಇಲ್ಲ ಪಿತಾಜಿ. ವಿಶೇಷವಾದ ಧ್ವನಿ ಡಬ್ಬಿಂಗ್ ದೊಡ್ಡ ಹೆಸರು ಮಾಡಿದ್ರು ಯಾರು? ಸುಂದರ ಕೃಷ್ಣ ಆರಸ್. ನನ್ನ ಮಾತನ್ನ ಜನ ಏನು ಬೇಕಾದರೂ ತಪ್ಪು ತಿಳ್ಕೋಬಹುದು, ಆದರೆ ನನ್ನ ಕೈಯಲ್ಲಿರೋ ಬಂದೂಕ ಯಾವತ್ತೂ ಸುಳ್ಳು ಹೇಳಲ್ಲ, ನೇರವಾಗಿ ಇದಕ್ಕೆ ಗುಂಡಿಡಿಸ್ಬಿಡುತ್ತೆ. ಹೌದಲ್ವಾ? ನಿಜಾನಮ್ಮ. ಆಪ್ತ ಮಿತ್ರ ಯಾರು ಅಂತ ಮಾಂತ್ರಿಕರು ಇದೆ, ಇಲ್ಲೇನೋ ಸಮಸ್ಯೆ ಇದೆ ಅಂತ ಹೇಳೋಕ್ಕಾಗತ್ತಾ? ಯಾಕಂದರೆ ಎಲ್ಲರೂ ಸೇರಿ ಒಂದು ಕಾರ್ಯಕ್ರಮ ನೋಡ್ತಾ ಇದ್ರ, ಒಬ್ಬರು ಬಂದು ಮನೆ ಬಾಗಿಲು ಬಡ್ದು ಕೇಳಿದ್ರು, ನೀವೆಲ್ವ ರಾಮಚಂದ್ರ ಆಚಾರ್ಯರು ಆಪ್ತ ಮಿತ್ರದಲ್ಲಿರೋರು, ನಮ್ಮ ಮನೇಲಿ ಒಂದು ನಾಗವಲ್ಲಿದೆ ಬಿಡಿಸಿ ಅಂತ. ನಾವೇನೋ ಪಾತ್ರ ಮಾಡೋದಷ್ಟೇ, ನಾಗವಲ್ಲಿ ಇಲ್ಲ. ಅದಕ್ಕೆ ಖುಷಿ ಖುಷಿಯಾಗಿರಿ ಅಂತ ಹೇಳೋದಕ್ಕೆ ನಾನು ಬಂದೆ. ಎಲ್ಲರಿಗೂ ನಮಸ್ಕಾರ, ಥ್ಯಾಂಕ್ ಯು, ಬರ್ತಾ ಇದ್ದೀನಿ. ಪ್ರಣಯರಾಜ ಶ್ರೀನಾಥ್ ಅವರು. ಒಂದು ಮಾತ್ರ ನಿಜ, ಗಣಪತಿ ಹಬ್ಬ ಎಲ್ಲ ಕಡೆ ಮಾಡ್ತಾರೆ, ಆದರೆ ಇಲ್ಲಿ ಮಾಡ್ದಂಗೆ ಎಲ್ಲೂ ಮಾಡೋಕ್ಕಾಗಲ್ಲ. ಯಾಕೆಂದರೆ ಇದು ಬಸವನಗುಡಿ, ಬೆಂಗಳೂರು ಗಣೇಶ. ಹಾಂ, ಇವತ್ತಿನ ಖ್ಯಾತ ನಟರು ಇವರು ರಂಗಾಯಣ ರಘು. ಅಯ್ಯಲ್ಲೇ ತಲೆ ಬಜ್ಗಳಿ ಪೌಡ್ರ್ ಆಗಲಿ, ದುನಿಯಾ ತುಂಬ ಕಾಸ್ಟ್ಲಿ ನೋಡೆ. ಅದಕ್ಕೆ ಹೇಳ್ದ ಸಲಮಡಿ ತುಪ್ಪತ್ತನ್ನೇ ಸಲಮಡಿ ಮಕ್ಕಳು ಹೊತ್ತಿ ಸಲಮಡಿ ಮಾತ್ರ ನಗಕ್ಕೆ ಹೋಗ್ಬಿಡಿ. ಆಯಾ ನಗೋ ನಿಮ್ಮಲ್ಲಿದ್ದ ಜೋರಾಗಿ ನಿಕ್ಬಿಟ್ರಪ್ಪ, ಜೈ ಕರ್ನಾಟಕ ಮತ್ತೆ ಒಂದೇ ಮಾತ್ರ ಟಿಪ್ಪ ಸಲ್ತ. ಇವ್ರ ಹೆಸರು ಹೇಳೋದ ಬೇಡ, ಅವ್ರ ಧ್ವನಿಲೇ ಗೊತ್ತಾಗತ್ತೆ ನಮ್ಗೆಲ್ಲರ್ಗು. ನಾನು ಬರ್ಕಂಡೆ ರೀ, 45 ವರ್ಷದಿಂದ ಬಡ್ಕಂಡೆ. ಏನು ಮಾಡ್ತೀನಿ, ಆ ಸರ್ಕಾರ ಬಂದಾಗಲ್ಲ, ಈ ಮುಂಡೇದಕ್ಕೆ ಬುದ್ಧಿನೂ ಬರಲ್ಲ. ಯಾವ್ಯಾವ ಮಕ್ಕಳು ಎಲ್ಲೆಲ್ಲಿ ಸೇರ್ಕೊಂಬಿಟ್ಟವರೋ ಗೊತ್ತಿಲ್ಲ. ಆದರೆ ಒಂದು ತಿಳ್ಕೊಳ್ಳಿ, ಅನ್ಯಾಯ ಮಾಡಿದವ್ರಿಗೆ ಅನ್ಯಾಯ ಆಗೇ ಆಗುತ್ತೆ, ಯಾರು ಏನು ಮಾಡೋಕ್ಕಲ್ಲ. ಅಮ್ಮ ಬೆಳಿಗ್ಗೆ ಆದರೆ ಟಿ ವಿಲಿ ನೋಡ್ತೀರಾ ಬ್ರಹ್ಮಾಂಡ ಗುರುಜಿ. ನೋಡಿ ಸ್ವಲ್ಪ ಸೈಲೆಂಟ್ ಆಗಿದ್ಬಿಡಿ. ವಿಶೇಷವಾಗಿ ಗಡಮಕ್ಕಳಾಗಲಿ ಹೆಣ್ಮಕ್ಕಳಾಗಲಿ ಏನು ಮಾಡಬೇಕು, ಎಲ್ಲರೂ ಕೂಡ ಗಣಪತಿ ಹಬ್ಬ ಆಚರಣೆ ಮಾಡಬೇಕು, ಇಲ್ಲ ಅಂತಂದರೆ ಏನಾಗುತ್ತೆ, ಮುಂಡ ಮುಚ್ಕೊಂಡು ಮನೆಗೆ ಕೂತ್ಕೊಳ್ಬೇಕಾಗುತ್ತೆ. ಅದಕ್ಕೋಸ್ಕರ ವಿಶೇಷವಾಗಿ ತಿಳ್ಕೊಳ್ಳಿ, ಹೆಣ್ಮಕ್ಳು ಕಿಲಿಕಿಲ ಅಂತ ನಗ್ತಾ ಇದ್ರೆ ಮನೆಯಲ್ಲಿ ಲಕ್ಷ್ಮೀ ಕಳೆ. ಅದಕ್ಕೋಸ್ಕರ ಹೆಂಡತಿ ಆದವಳು ಗಂಡನ ಮುಂದೆ ಕೂತ್ಕೊಂಡು ಕಿಲಿಕಿಲ ಅಂತ ನಗ್ತಾ ಇದ್ರೆ ಗಂಡ ಏನು ಮಾಡ್ತಾನೆ, ತಗೊಂಡು ಮೆಂಟ್ ಹಾಸ್ಪಿಟ್ಲಿಗೆ ಹಾಕ್ತಾನೆ. ಅದಕ್ಕೋಸ್ಕರ ವಿಶೇಷವಾಗಿ ಇವತ್ತು ಭಾಳ ಪ್ರಶಸ್ತವಾಗಿದೆ ಒಂದು ಸ್ಥಳ ಎಲ್ಲ, ನಗ್ತಾ ಇರಿ, ಒಂದು ಪಿಂಡ ಆಡಿಸೋ ಪ್ರೋಗ್ರಾಮ್ ಇದೆ, ಬರಲೇ. ದಯಾನಂದ ಅವರು ಅವರು ನಾಟಕಗಳು ಮಾಡ್ತಾ ಇದ್ರು. ಎನ್ ಎಸ್ ರಾವ್. ಅಯ್ಯಪ್ಪಾ ಒಂದು ಮಾತ್ರ ತಿಳ್ಕೊಳ್ಳಿ, ಯಾರು ಎಲ್ಲಿ ಬೇಕಾದ್ರೂ ಸೋದ ಬಿಡ್ಬೋದು, ಆದರೆ ಮನಸ್ಸಿನಿಂದ ಯಾರೂ ಕಿತ್ತಾಕೋಕ್ಕಾಗಲ್ಲ. ಇವತ್ತು ಸಿನಿಮಾ ಬಂದ್ರೆ ನಾವು ಇರ್ತೀವಪ್ಪ, ಕಲಾವಿದರಿಗೆ ಸಾವಿಲ್ಲ. ಇವನ್ನ ಮರೆಯೋಕ್ಕಾಗಲ್ಲ, ನರಸಿಂಹರಾಜು ಹಾಸ್ಯ ಚಕ್ರವರ್ತಿ. ಅಯ್ಯೋ ಇಲ್ಲಿ ಒಂದು ಕಥೆ ಬಂದಿದೆ, ಇದು ಹೋದ ಜನ್ಮದಲ್ಲಿ ಒಳ್ಳೆಯ ಮಾತುಗಾರ ಆಗಿದ್ದಂತೆ ಈಗ ಕಥೆ ಆಗಿ ಜನ್ಮ ಆಗಿಬಿಟ್ಟಿದೆ. ಮಾತಾಡೋ ಮಾತಾಡೋ, ನೀನು ಮಾತಾಡಿಲ್ಲ ಅಂದರೆ ಇವಳು ನನ್ನ ಮದುವೆ ಆಗಲ್ಲ. ನನ್ನ ಕಥೆ ಮಾತಾಡಿಲ್ಲ, ಮಾತಾಡ್ತು ನನ್ನ ಕಥೆ ಮಾತಾಡ್ತು, ಇಲ್ಲ ಅಂತಂದರೆ ಕಬ್ಬಣ ಕಾಯಿಸಿ ಬಾಯಿ ಎಳೆದು ಬಿಡ್ತಾ ಐತೆ. ಈಗಲಾದರೂ ಮದುವೆ ಆಗ್ತೀಯನೇ ಇಲ್ವಾ? ಹೋಗಲಿ ಬಿಡು, ಹೋಗಲಿ ಬಿಡು. ಅವರ ನಾಯಕ ಜಗೇಶ್. ಅದೇನಪ್ಪ ಅಂದರೆ ಇವತ್ತು ಎಲ್ಲ ಕಡೆ ಗಣಪತಿ ಬಿಡೋದು ಕಾಮನ್ ಇದೆ, ಬಟ್ ಇಲ್ಲಿ ಗಣಪತಿ ಬಿಡೋದು ಭಾಳ ಎಷ್ಟು ಚೆನ್ನಾಗಿರುತ್ತೆ ಅಂದರೆ ನಿಜವಾಗ್ಲೂ ನಮ್ಮ ಬೆಂಗಳೂರಲ್ಲೇ ನಂಬರ್ 1 ಅಂತ ಹೇಳ್ಬೋದು. ಅಂಥ ಒಳ್ಳೊಳ್ಳೆ ಕಾರ್ಯಕ್ರಮಗಳು ನಡೆಸ್ತಾ ಇರೋದ್ರಿಂದ ನಾವೂ ಇಲ್ಲಿ ಬಂದ್ವಿ, ಯಾರೋ ಕ್ಯಾಚ್ ಹಾಕ್ಕೊಂಡು ನಮ್ಮನ್ನು ಇಲ್ಲಿ ಬಂದು ಬಿಟ್ಟಿದ್ದಾರೆ. ಒಂದು ಸ್ವಲ್ಪ ಈ ಟೈಪ್ ಆ ಟೈಪ್ ಎಲ್ಲ ಮಾತಾಡ್ತಾ ಇದ್ದೀವಿ, ನಾವು ಸಿನಿಮಾ ಟೈಪ್ ಮಾತಾಡಲ್ಲ. ಆ ತಿರಿಕೆ ಇಲ್ಲಿ ಆ ಕಡೆ ಇಪ್ಪ ಕಡೆ ಜುಮ್ಮ ಬರಲ್ಲ. ಸ್ಕ್ರೀನ್ ನೋಡಿ, ಇವ್ರು ಗೊತ್ತಾಯ್ತಲ್ಲ ನಿಮಗೆ, ಭೂತಾಯಿನ ಮಗ ಉಪ್ಪಿನಕಾಯಿ. ಲೋಹಿತಾಶ್ವ, ಜನಗಳು ಏನು ಬೇಕಾದ್ರೂ ಮಾತಾಡ್ಬೋದಪ್ಪ, ಆದ್ರೆ ಉಪ್ಪಿನಕಾಯಿನೂ ಮರೆಯಲ್ಲ. ಹಂಗಾಗಿ ನಾವು ಎಷ್ಟೇ ಸಿನಿಮಾ ಮಾಡಲಿ ಉಪ್ಪಿನಕಾಯಿ ಅಂತಾನೆ ನೆನ್ಪಿಟ್ಟಿರ್ತಾರೆ. ಅದೇ ರೀ ಆ ಭೂತಾಯಿನ ಮಗ ಅಯ್ಯೋ ಅಲ್ವಾ. ನವರಸ ನಾಯಕ್ ಅಂತ ಅಮ್ಮ ಅವರು ನೋಡಿ ಹೇಗಿದೆ ಧ್ವನಿ. ಹಲೋ ಬಾಸ್, ನಮಸ್ಕಾರ ಬಾಸ್, ಪ್ಯಾರ್ಗೆ ಆಗ್ಬಿಟ್ಟೈತೆ,
ನಮ್ದುಕ್ಕೆ ಪ್ಯಾರ್ಗೆ ಆಗ್ಬಿಟ್ಟೈತೆ ಅಂತ ಹುಡುಗರು ಹೋದರೆ ಅವ್ರು ತಿರುಗಿ ಹೇಳ್ತಾರೆ, ಮದುವೆನೂ ಆಗ್ಬಿಟ್ಟೈತೆ, ನಮ್ದುಕ್ಕೆ ಮಕ್ಕಳು ಆಗ್ಬಿಟ್ಟೈತೆ. ಥ್ಯಾಂಕ್ ಯು ಬಾ. ವಿಶೇಷವಾದ ಧ್ವನಿ ಇವ್ರದ್ದು, ವಿಂಗ್ ಕಮಾಂಡರ್ ಅವರು, ವಿಂಗ್ ಕಮಾಂಡರ್ ದತ್ತಾತ್ರೇಯ ದತ್ತಣ್ಣ ಅವರು. ಚೆನ್ನಾಗಿದೆ ಕಣ, ಅದೇನೋ ಮಾಡ್ತೀನಿ ಮಾಡ್ತೀನಿ ಅಂತ ಹೇಳ್ತಾರೆ, ಆದರೆ ನನ್ನ ಮಾತ್ರ ಅದು ಯಾಕಂತ ಹೇಳ್ತಾರೆ ಗೊತ್ತಿಲ್ಲ. ಅದಕ್ಕೇನು ಮಾಡ್ತೀರಾ, ಅದಕ್ಕೇನು ಮಾಡ್ತೀರಾ ಅಂತ ಕೇಳ್ತಾನೆ. ಯಾವುದಕ್ಕೇನಾದರೂ ಮಾಡಿ ಊಟಕ್ಕೆ ಸಾರು ಹಾಕೋತೀವಿ ಅಷ್ಟೇ ಅಲ್ವಾ? ಹೆಸರು ಹೇಳೋದ ಬೇಡ ಅಲ್ಲ, ಎಲ್ಲರೂ ಗೊತ್ತಿದ್ದಾರೆ ಇವರು. ಚೂರು ವಾಲ್ಯೂಮ್ ಕುಡಿಯಪ್ಪ. ಹಲೋ, ಏ ಮಾಜಿ ಮುಖ್ಯಮಂತ್ರಿ ಅಂತ ವಾಲ್ಯೂಮ್ ಕಡಿಮೆ ಮಾಡಿಬಿಟ್ಟಿದ್ದೀರಾ? ಮೈಕ್ ವಾಲ್ಯೂಮ್ ಕಡಿ ಸ್ವಲ್ಪ. ಮೈಕು ಯಾಕೆ ವಾಲ್ಯೂಮೇ ಬರ್ತಿಲ್ವಲ್ಲ, ರಾಜಕೀಯ ನಡೆದ್ಬಿಟ್ಟಿರ್ಬೇಕು. ಅದಕ್ಕೆ ಹೇಳೋದು, ಇನ್ನೊಂಚೂರು ಜಾಸ್ತಿ ಬರಲಿ. ಈ ಅನ್ನಭಾಗ್ಯ ಕ್ಷೀರಭಾಗ್ಯ ಎಲ್ಲ ಕೊಟ್ಟ ತಕ್ಷಣ ಕೇಳ್ಬಿಟ್ರು, ಸಿದ್ದರಾಮಯ್ಯನವರೇ ಅನ್ನಭಾಗ್ಯ ಕೊಟ್ಟಿದ್ದೀರಿ, ಕ್ಷೀರಭಾಗ್ಯ ಕೊಟ್ಟಿದ್ದೀರಿ, ನಮ್ಮ ಪಕ್ಕದ ಮನೆ ಭಾಗ್ಯನ ಕೊಟ್ಟು ಮದುವೆ ಮಾಡಿಸಿ ಅಂತ. ಮದುವೆ ವಿಚಾರ ಕುಮಾರಸ್ವಾಮಿ ಅವ್ರು ಕೇಳಿ, ಅವ್ರಿಗೆ ಚೆನ್ನಾಗಿ ಗೊತ್ತಿರುತ್ತೆ ಅಂತ ಹೇಳಿದ್ದೀನಿ. ಗೊತ್ತಾಯ್ತಲ್ಲ, ಸ್ಕ್ರೀನ್ ಮೇಲೆ ಅಂದಿಗೋ ಎಂದಿಗೋ ಎಂದೆಂದಿಗೋ ಸಲ್ವಾದ ಶ್ರೇಷ್ಠ ನಟ ಅಮಿತಾಬ್ ಬಚ್ಚನ್. ನಾ ಈ ಮಿಸ್ಟರ್ ಕ ಗೊತ್ತಾ ಅಪ್ನಿ ಗಲ್ತಿಯೋ ಕ ಇಲ್ಜಾಮ್ ಹಮ್ ಪರ್ ಮತ್ ಡಾಲಿ ಜಿಂದಗಿ ಕೆ ದೌರಾ ಪರ್ ಜೋ ರಸ್ತಾ ಅಪ್ನೆ ಚುನೇ ದಿ ಉಸ್ ರಸ್ತೆ ಪೆ ಚಲ್ತೆ ಚಲ್ತೆ ಆದ್ಮಿ ಏಕ್ ದಿನ ಅಪ್ನೆ ಆಪ್ಕೋ ಅಕೇಲ ಹೀ ಪತೇ ಹೈ ಕಿ ನಾ ಹೈ ಹೈ. ಇವತ್ತಿನ ಮುಖ್ಯಮಂತ್ರಿಗಳು ಸನ್ಮಾನ್ಯ ಕುಮಾರಸ್ವಾಮಿ ಅವರು. ಇಲ್ಲಿ ನೆರೆದಿರತಕ್ಕಂಥ ಸನ್ಮಾನ್ಯ ಬಂಧು ಬಾಂಧವರಿಗೆ ನಿಮ್ಮ ಕುಮಾರಸ್ವಾಮಿ ಅವರು ಮಾಡ್ತಕ್ಕಂಥ ನಮಸ್ಕಾರಗಳು. ಇವತ್ತು ನೀವು ನಗ್ತಾ ಇಲ್ಲ ಯಾಕೆ ಅಂತ ಕೇಳ್ತಾ ಇದ್ದಾರೆ ಎಲ್ಲರೂ. ಮ್ಯಾನುಫ್ಯಾಕ್ಚರಿಂಗ್ ಡಿಫೆಕ್ಟ್ ಇರ್ಬೋದು, ಆದರೆ ಮದ್ದು ಮಧ್ಯೆ ನಮ್ಮ ಕುರ್ಚಿ ಕಾಲುಗಳ ಸ್ಕ್ರೂ ಕಡಿಮೆ ಆಗ್ತಾ ಇದೆ ಬ್ರದರ್, ಒಂಚೂರು ರಕ್ತ ಅಲುಗಾಡ್ತಾ ಇದೆ, ಅದಕ್ಕೆ ಅದನ್ನು ಟೈಟ್ ಮಾಡ್ಕೊಂಡು ಬರ್ತೀನಿ ಅಂತ ಹೇಳ್ತಾ ಎಲ್ಲರಿಗೂ ನನ್ನ ನಮಸ್ಕಾರಗಳನ್ನು ತಿಳಿಸ್ತಾ ಇದ್ದೇನೆ. ಸರ್ವರಿಗೂ ನಮಸ್ಕಾರಗಳು. ತಮ್ಮದೇ ಆದ ವಿಶಿಷ್ಟ ಧ್ವನಿ ಮ್ಯಾನರಿಸಂ ಮೂಲಕ ಹಿಂದಿ ಚಿತ್ರರಂಗ ಸ್ವಲ್ಪ ಕಾಲ ಆಳಿದ್ರು ಶತ್ರುಘ್ನ ಸಿನ್ಹಾ. ಜಾಯ್ ಜಗ್ಗು ಜಸ್ ಡಾಲಿ ಪೆ ನಜರ್ ಡಾಲಿಯೋ ಡಾಲಿ ಡಾಲಿ ನಡತಿ ಸಂಜೆ ಅಗರ್ ಬಂದೂಕ್ ಛೋಟಿ ಆಯ್ತು ಕ್ಯಾ ಹುವಾ ಬುಲೆಟ್ ತೋ ಏಕಿ ಹೈ ಹೈ ಕಿ ನಾಯ್ ಬರಾಯ್ತಲ್ಲ. ಹಿಂದಿನ ಮುಖ್ಯಮಂತ್ರಿಗಳು ಯಡಿಯೂರಪ್ಪನವರು. ಬಂಧುಗಳೆಲ್ಲ ನಮಸ್ಕಾರ. ಇವತ್ತು ಯಾವುದೇ ಒಂದು ಸಂದರ್ಭದಲ್ಲಿ ಕೈನ ಇಳಿಸೋದಿಲ್ಲ ಸ್ವಾಮಿ. ನಾನು ಈಗ ಮಾಡಿದಂಥ ಸಂದರ್ಭದಲ್ಲಿ ಕೆಲವ್ರಿಗೆ ಈಗೀಗ ಆಗಿರ್ಬೋದು. ನಮ್ಮ ಕಷ್ಟ ನಿಮಗೇನು ಗೊತ್ತು ಸ್ವಾಮಿ, ನಗ್ತಾ ಇದ್ದೀರಿ. 104 ತಗೊಂಡು ನಮಗೇನಿಲ್ಲ ಎತ್ತಿಲ್ಲ. ಬಹಳ ಬಹಳ ಸಂತೋಷ ಆಯಿತು ಈ ಕಾರ್ಯಕ್ರಮಕ್ಕೆ ಬಂದಿದ್ದಕ್ಕೆ. ನನ್ನ ಮಾತುಗಳನ್ನ ಮುಕ್ತಾಯ ಮಾಡ್ತಾ ಇದ್ದೀನಿ. ಸರ್ವ ನಮಸ್ಕಾರ, ತಾಯಿ ನಮಸ್ಕಾರ. ಗೋಪಿ ಅವರಿಗೆ ಮಂತ್ರಿಗಳ ಮೇಲೆ ಭಾಳ ಕಾಯಾಲು ನೋಡಿ, ಅವ್ರಿಗೆ ಭಾಳ ಫೇವರೈಟ್ ಅವರು ಧರ್ಮ್ ಸಿಂಗ್ ಅವರು, ಮಾಜಿ ಮುಖ್ಯಮಂತ್ರಿಗಳು. ಭಾಳ ಕಾರ್ಯಕ್ರಮ ಚೆನ್ನಾಗಿ ನಡೀತಾಯಿತ್ರಿ. ನಾವು ಮೇಲಿಂದ ಫೋನ್ ಮಾಡಿದ್ರು ನಮ್ಮ ಮರಿಯಪ್ಪ ಸಾರು, ಅದಕ್ಕೆ ನಾವು ಕೂಡ ಬಂದಿದ್ದೀವಿ. ಗಣೇಶ ಫೆಸ್ಟಿವಲ್ ತುಂಬ ಚೆನ್ನಾಗಿ ನಡೀತಾ ಇದೆ, ಎಲ್ಲರಿಗೂ ನಮಸ್ಕಾರಗಳು. ಇವ್ರಿಗೆ ಗೊತ್ತಾಯ್ತಲ್ಲ, ಒಂದು ಕಾಲದಲ್ಲಿ ಭಾರಿ ಹಿಂದಿ ಚಿತ್ರರಂಗದಲ್ಲಿ ಎಲ್ಲರೂ ಭಾಳ ಇಷ್ಟಪಡ್ತಾ ಇದ್ದವರು. ಜೀವನ್ ಹಾಯ್ ಮಾಲ್ಕಿನ್ ತುಂಬ ಅಂತೆ ಹೋಗಿ ಮೇಲೆ ಸಾಕು ನೋಡಿ, ಹೆಸರು ಹೇಳಕ್ ಮುಂಚೆನೆ ಎಷ್ಟೊಂದು ಪಾಪ್ಯುಲಾರಿಟಿ ಇದೆ. ಗೋಪಿ ಅವರು ಹಾಯ್, ಯಸ್ ಸಿ ಸಮಥಿಂಗ್ ಇಸ್ ಹ್ಯಾಪನಿಂಗ್. ನನ್ನ ಆಶ್ರಮದಲ್ಲಿ ಆಸನಾಸ್, ಕುಂಡಲಿನೀಸ್, ರಿಂಗ ರಿಂಗ ಡಾನ್ಸಸ್ ಲೈಕ್ ದಿಸ್ ನಡೆಯುತ್ತೆ. ಸೊ ಅಬೌಟ್ ಲೇಡೀಸ್, ಲವ್ ದ ಲೇಡಿ ಬಟ್ ಡೋಂಟ್ ಟಚ್ ಯರ್ ಬಾಡಿ. ಇಫ್ ಯು ಟಚ್ ಯರ್ ಬಾಡಿ, ಡ್ರೈವರ್ ವಿಲ್ ಮೇಕ್ ದ ಸಿಡಿ. ಸಾಕಷ್ಟು ಹಿಂದಿ ಚಿತ್ರದಲ್ಲಿ ಹೆಸರು ಮಾಡಿದ ಹಾಸ್ಯ ನಟ ಹಾಸ್ ರಾಣಿ. ಆಹಾ, ಹಮ್ ಅಂಗ್ರೇಜೋ ಕೆ ಜಮಾನೆ ಕೆ ಜೇಲರ್ ಹೈ ಲೇಕಿನ್ ಆಜ್ ಕಲ್ ಘರ್ ಮೇ ಹೈ ಹೈ ಕಿ ನಹೀ ಹೈ ಯಾರು. ವಿಶಿಷ್ಟ ಧ್ವನಿಯ ಹಿಂದಿ ಚಿತ್ರರಂಗದ ನಟರಾಗಿ ಮೆರೆದರು ಅಜಿತ್. ಪಾನಿ ಕೆ ಬಿನಾ ಮಚ್ಲಿಯಾ ಕ್ಯಾಸೆ ತಡಪ ರೇ ಲೇಕಿನ್ ಆಜ್ ಕಲ್ ತೋ ಮೋನಾ ಡಾರ್ಲಿಂಗ್ ಮೇರೆ ಸಾಥ್ ನಹೀ ಹೈ ಕುಚ್ ಭೀ ಹೋ ಸಕ್ತಾ ಹೈ ಹೈ ನಾ. ನೋಡಿ ಸ್ಕ್ರೀನ್ ಮೇಲೆ 9 ಗಂಟೆ ಅವ್ರು ಬಂದ್ಬಿಟ್ಟಿದ್ದಾರೆ ಅವಾಗ್ಲೇನೆ, ಪಬ್ಲಿಕ್ ಟಿವಿ ರಂಗನಾಥ್ ಅವರು. ಓಕೆ, ಆಲ್ ರೈಟ್,
ಇಲ್ಲಿ ಬಂದಂಥ ಕಾರ್ಯಕ್ರಮಗಳು ಭಾಳ ಚೆನ್ನಾಗಿ ನಡೀತಾ ಇದೆ. ಬೆಳಗಿನಿಂದ ಮಾಹಿತಿ ಪ್ರಕಾರ ಇಲ್ಲಿ ಗಣೇಶ ಫೆಸ್ಟಿವಲ್ ಸುಮಾರು ದಿವಸಗಳ ಕಾಲ ಅದ್ಧೂರಿಯಾಗಿ ಅದ್ಭುತವಾಗಿ ನಡೀತಂತೆ. ಅದಕ್ಕೆ ಜನ ಎಲ್ಲ ಸೇರ್ತಾರಂತೆ. ನಾವು ಹೋಗಿ ನೋಡ್ಕೊಂಬಂದ್ವಿ, ಏನು ನಡೀತಾ ಇದೆ ಏನು ಅನ್ನೋದನ್ನು ನಮ್ಮ ಟಿ ವಿ ಅವರು ತೋರಿಸ್ತಾ ಇದ್ದಾರೆ. ದಯವಿಟ್ಟು ಹಂಗೆ ನೋಡ್ಕೊಂಬಂದ್ಬಿಡೋಣ, ಬನ್ನಿ. ಆಲ್ ರೈಟ್, ಎಲ್ಲರಿಗೂ ನಮಸ್ಕಾರ. ಥ್ಯಾಂಕ್ ಯು, ಥ್ಯಾಂಕ್ ಯು. ಇದು ನಮ್ಮ ಪ್ರಯತ್ನ, ಕರ್ನಾಟಕದಲ್ಲಿ ಮೊದಲನೇ ಬಾರಿಗೆ ಈ ಥರ ಒಂದು ರ್ಯಾಪಿಡ್ ರೌಂಡು ಮಿಮಿಕ್ರಿಯಲ್ಲಿ ಮಾಡಿರೋದು. ನನಗೆ ಆಸೆ ಇದೆ, ಒಂದು 10 ಜನ ಮಿಮಿಕ್ರಿ ಆರ್ಟಿಸ್ಟ್ ನಿಂತ್ಕೊಂಡು ಎಲ್ಲರೂ ಒಟ್ಟಿಗೆ ಮಿಮಿಕ್ರಿ ಮಾಡಬೇಕು ಅನ್ನೋ ಆಸೆ ಇದೆ. ನೋಡೋಣ ಅದು ಯಾವಾಗತ್ತೆ. ಸಂಗೀತದಲ್ಲಿ ಅದೆಲ್ಲ ಸಾಧ್ಯ, ಮಿಮಿಕ್ರಿಲೂ ಸಾಧ್ಯ ಮಾಡೋಕ್ಕಾಗುತ್ತೆ. ಮಾಡೋಕ್ಕಾದರೆ ಅದು ಒಂದೇ ಒಂದು ಸ್ಟೇಜಲ್ಲಿ ಆಗೋದು, ಅದು ಇಲ್ಲಿ ಮಾತ್ರ, ಇನ್ನೆಲ್ಲೂ ಆಗಲ್ಲ.